ನಾನು ಯಾರ ಹತ್ರನು ಮನೇಲಿ ಮಾತಾಡಿಲ್ಲ ಕಣು, ಮಾತಾಡಕ್ ನಂಗೆ ಇಷ್ಟನೂ ಆಗ್ತಿಲ್ಲ, ಒಬ್ಳೇ ಕೂತಿರ್ತೀನಿ ಯಾವಾಗ್ಲೂ. ನೀನ್ ಕರ್ಕೊಂಡು ಹೋದ್ರೆ ಅಮ್ಮಂಗ್ ಪ್ರಾಬ್ಲಮ್, ಕರ್ಕೊಂಡು ಹೋಗಿಲ್ಲ ಅಂದ್ರೆ ನೀನು ಪ್ರಾಬ್ಲಮ್. ಅಪ್ಪೋ ಏನ್ ಹೇಳಿ, ಸ್ವಲ್ಪ ಟ್ರೈ ಮಾಡು ಲಾಸ್ಟ್ ಒಂದ್ಸಲ ಆದ್ರೂ ಪ್ಲೀಸ್. ನಾನಿನ್ ಸತ್ತೋಗ್ಬೇಕಷ್ಟೆ. ಆತರ ಎಲ್ಲ ಹೇಳ್ಬೇಡ ಕಣೆ, ಪ್ಲೀಸ್ ಕಣೆ, ಬಿಟ್ಟು ಹೋಗ್ಬೇಡ ಕಣೆ. ನೀನ್ ಸತ್ತೋಗ್ಬಿಟ್ರೆ ನಾನ್ ಹಿಂಗೆ ಬದುಕ್ಲಿ? ನನ್ನ ಅಪ್ಪ ಅಮ್ಮ ಅವ್ರು ಅವ್ರಿಗೋಸ್ಕರ ಅವ್ರು ಬದುಕ್ಬೇಕು. ಇವಾಗ ನೀನ್ ಕರ್ಕೊ ಬರೋದ್ ಹೆಚ್ಚಲ್ಲ, ಕರ್ಕೊ ಬರಕ್ ಪಟ್ಟ ಅಂತ ಹೋಗಿ ಕರ್ಕೊಂಡ್ ಬರ್ಬೋದು, ಆದ್ರೆ ನೀನ್ ಅಮ್ಮನ್ ಬಿಟ್ಟು ನೀನ್ ಬರ್ತೀಯಾ? ಇಲ್ಲ. ಅದಕ್ಕೆ ಕಣೋ, ಅಮ್ಮನ್ ಒಪ್ಸಿ ಮದುವೆ ಆದ್ರೆ ಖುಷಿ ಖುಷಿಯಾಗಿರ್ಬೋದು, ಅಮ್ಮನ್ ಒಪ್ಸದೆ ಮದುವೆ ಆದ್ರೆ ನೋವು ಅನ್ಭವಿಸ್ತಾನೆ ಇರ್ಬೇಕು ಗೊತ್ತಾ? ಅದಕ್ಕೆ ತಾನೆ ನಾನು ಇಲ್ಲೇ ಇರೋದು. ಇನ್ನ ಇವಾಗ ಏನ್ ಮಾಡುವಂತೀಯ? ಏನ್ ಮಾಡೋದು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ ಕಣೋ. ತುಂಬಾ ಬೇಜಾರಾಗ್ತದೆ ಅಲ್ವಾ ಇವಾಗ? ಮರೆಯಬೇಕು ಅಂತ ಪ್ರಯತ್ನ ಪಟ್ರು ಮರೆಯಕ್ ಆಗಲ್ಲ, ನೀನ್ ಸಿಗ್ತೀಯ ಅಂತ ಕೇಳಿದ್ರೆ ಸಿಗಕ್ ಆಗಲ್ಲ ಅಂತೀಯ. ಏನ್ ಮಾಡ್ಲಿ, ನಾನೇನ್ ಮಾಡ್ಲಿ, ನಾನು ಎಷ್ಟು ಟ್ರೈ ಮಾಡ್ತಿದ್ದೀನಿ ಗೊತ್ತಾ ಒಪ್ಸಕ್ಕೆ? ಅಯ್ಯೋ ನಳ್ಬೇಡ ಬಿಡು, ಒಪ್ಸಕ್ ಟ್ರೈ ಮಾಡ್ತೀವಿ ಅಂದ್ರೆ ನಾನ್ ಏನ್ ಮಾಡಕ್ಕಾಗುತ್ತೆ? ಹಲೋ ಹಲೋ, ಅಳ್ಬೇಡ ಕಣೋ, ಪ್ಲೀಸ್ ಕಣೋ, ನಂಗು ಅಳು ಬರುತ್ತೆ, ಪ್ಲೀಸ್ ಕಣೋ ಅಳ್ಬೇಡ. ಟೆನ್ಷನ್ ಎಲ್ಲ ತಗೊಳಕ್ ಹೋಗ್ಬೇಡ, ಏನಕ್ಕೆ ಸುಮ್ನೆ ಟೆನ್ಷನ್ ತಗೊಳ್ತೀಯ ಹೇಳು?